ಮತ್ತು ಕುಂದಾಪುರದಂಗೆ ನಮ್ಮ ಭಾಷೆ ಅಷ್ಟು ಚೆಂದ, ಮತ್ತು ಎಲ್ಲದಕ್ಕೂ ನಾವು ಗ್ರಾಂಥಿಕ ಕನ್ನಡ ಉಪಯೋಗಿಸ್ರೆ ನಮ್ಮೂರಂಗೆ ನೆಡುವುದೇ ಇಲ್ಲ. ಈಗ ಹೋರಿ ಹಿಡ್ಕೊಂಡು ಊಡ್ತಾರ ಕಾಣಿ, ಅದಕ್ಕೆ ಎಲ್ಲರೂ ಕರ್ನಾಟಕ ಹೇಳ್ರೆ ಹೊತ್ತದೆ, ಪ್ಲೀಸ್ ಗೋ ಅಂದ್ರೆ ಹೋರಿ ಎಲ್ಲಿ ಹೊಲಕ್ಕೆ ಹೋತ್ತು? ಹಾಂ, ಆಗಿಚೆಲೆ ಆಗಿಚೆಲು ಅಂದ್ರೆ ಎಲ್ಲಿ ಹೊಲಕ್ಕೆ ಎಲ್ಲಿಗೆ ಹೊತ್ತು? ಹೋರಿ ಒಲ್ಲಿ ನಿಲ್ಲದು, ಹೋಗು ಹೋಗು ಮುಂದೆ ಹೋಗು, ಅಲ್ಲಿ ಎಡಕ್ಕೆ ತಿರುಗು, ಎಂತ ಹಾಂ ಎಂತ ಮೆಟ್ರೋ, ಮುಂದಿನ ಸ್ಟೇಷನ್ ಅಲ್ಲಿ ಪೀಣ್ಯ, ಮುಂದಿನ ಗೆದ್ದಿ ಅಣ್ಣಪ್ಪಣ್ಣಂದ ಮೂರ್ಕೊಯ್ಯ ಹೊತ್ತ ಹೋರಿ ಹೊತ್ತ ಹೊತ್ತಲ್ಲ ಹೋತಲ್ಲ ನಂಬದಿಂಗ್ ಹೋರಿಗೂ ಗೊತ್ತೈತೆ ಅದ್ರ ನೆಡುವುದಿಲ್ಲ, ನಮ್ಮದೇ ಭಾಷೆ ನೆಡುದು. ಹೋರಿಗೆ ಹೋಯ್ಕರ್ ಹ್ಮ ಬಾಲ್ ಅಂದ್ರೆ ಸರ್ ಹೋಯಟ್ ಆ ಆ ಆ ಈ ಭಾಷೆಗೆಲ್ಲ ಅರ್ಥ ಇರುವುದಿಲ್ಲ, ಇದಕ್ಕೆ ಅರ್ಥ ಸಿಕ್ಕುವುದಿಲ್ಲ. ಹ್ಮ ಆ ಹಾ ಹೋರಿ ಕಾಲು ಸೆಡಿಯನ ಎತ್ತು ಹೂಡತ್ತಿದ ಪಾಪ ಹೂಡಿ ಹೂಡಿ ಹೋರಿ ಕಾಲಿಗೆಲ್ಲ ನೇಲ್ ಕೊಟ್ಟೆ ಅವರು ಈಚೆ ಬಂದದೀಗ ಅಪಾಯ ಬೈ. ಈ ಭಾಷೆಯೆಲ್ಲ ಹೆಂಗೆಂದ್ರೆ ಇದು ಸಾಮಾನ್ಯವಾಗಿ ನಮ್ಮೊಳಗೆ ಹುಟ್ಟಿಕೊಂಡಂಥ ಭಾಷೆ. ಹುಮ್ಮ ಆಲ್ ಅವಾ ಇದೆಲ್ಲ ಹಾ ಇದೆಲ್ಲ ಶಬ್ದ. ಅದಕ್ಕೆ ನಮ್ಮ ಪಡುಕೇರಿಯವರು ಇರ್ಕು ಉದಯನ ಇರ್ಕು ಇಟ್ಟಂಥ ಹೆಸರು ಭಾಷೆ ಅಲ್ಲ ಬದುಕು ಅಂಥೇಳಿ. ಅಂದ್ರಿಂದ ನಮ್ಮದು ಭಾಷೆಯಲ್ಲೇ ಕೆಲವೊಂದು ಬದುಕಿರುತ್ತೆ, ನಾವು ಅದನ್ನು ಗುರುತಿಸೋದಂಗೆ. ಯಾರು ಹೇಳ್ರೆ ಹಂದಾಡಿಯರೆ ಅಗ್ರಗು ಅಂಕ ಅಂದರೆ ಎಂತ ಅಂದೇಳಿ ಹೇಳಿ ಅಂದೇಳಿ ಹೇಳಿ ನಾನು ಆಗಳಿಕೆ ಹೇಳಿದೆ. ಹೆಚ್ಚಿನವರಿಗೆ ಅದ್ರ ಉತ್ತರ ಸಿಕ್ಕಲ್ಲಂಬ್ರೆ ಮತ್ತೆ ರಿಪೀಟ್ ಅಂತ ಎಣಿಸ್ಬೇಡಿ. ಅಗ್ರಗು ಅಂಕ ಅಂದ್ರೆ ಮತ್ತೆ ಎಂತಲ್ಲ, ಜೋರು ಜರ ಬಂದರಿಗೆ ಈ ನಾಲ್ಗೆ ಹಿಂಗೆ ಅಗ್ರ ಹಿಡಿದು ದಪ್ಪ ಆಗಿರುತ್ತೆ. ಅಗ್ರ ಅಂದೇಳಿ ಎಂತ ಕೇಳಬೇಡಿ, ಕೆಲವರು ಅಗ್ರ ನಾಲ್ಗಿನ ತೆಗುವುದೇ ಇಲ್ಲ, ಯಾಕಂತ ಅಗ್ರ ನಾಲ್ಗಿನ ತೆಗೆದ್ರೆ ರುಚಿಯೇ ಇರುವುದಿಲ್ಲ. ಈ ಜ್ವರ ಬಂದರಿಗೆ ಬಾಯಿ ರುಚಿ ಆಗಿರತ್ತಿಲ್ಲ, ಬಾಯಿ ದಪ್ಪ ಇರುತ್ತೆ. ಅಷ್ಟೊತ್ತಿಗೆ ಆಗಳಿಕೆ ಸುಮಾರು ಹಿಂದಿನ ಕಾಲದಂಗೆ ಒಂದು ತಟ್ಟಿಗೆ ಒಂಚೂರು ಗಂಜಿ ತಿಳಿ, ಒಂಚೂರು ಖಾರದ ಹೊಡಿ, ಒಂಚೂರು ಉಪ್ಪು, ಒಂಚೂರು ಹುಳಿ ಸಮಾಗಿರ್ಚುದು ಆ ಗಂಜಿ ಉಂಬತ್ತಿನ ಗಂಜಿ ಹೊಗಳಿ ಹಿಡಿ ಬಾಯಿ ಹೇಕಂದು ಈ ತಿಳಿ ಮಾಡಿ ಬೆಚ್ಚದಿತ್ತಲ್ಲ ಆ ಹುಳಿ ಹಿಂಡದ್ದು ಅದನ್ನ ಹಿಂಗೆ ಮಾಡಿ ನಾಲ್ಗಿಗೆ ಹೇಕಂದು ನಾಲ್ಗಿಂಗೆ ಇದ್ದ ಅಗ್ರ ಕಿತ್ತ ಗ್ವಾಯಂಕ ಅದಕ್ಕೆ ಅಗ್ರ ಗ್ವಾಯಂಕ ಅಂದ ಹೆಸರು. ಅಗ್ರ ಗ್ವಾಯಂಕ ಅಂದ್ರೆ ಅದು ಅನುಕರಣಾವ್ಯದ ಒಂದು ತಿಂಡಿ ಹೆಸರು, ಇದು ಪದಾರ್ಥದ ಹೆಸರು. ಅದು ನಮ್ಮ ಭಾಷೆಯಲ್ಲ ಬದುಕಿ, ಯಾಕಂದರೆ ನಮ್ಮ ಭಾಷೆ ಬಹಳಷ್ಟು ಗ್ರಾಮೀಣವಾಗಿ ಇರಬೇಕು, ಗ್ರಾಮೀಣವಾಗಿಯೇ ಇದೆ. ಈಗ ಕೆಲವರೆಲ್ಲ ನಾಯಿ ಸಾಕುವುದಿರತ್ತೆ ನಾಯಿ. ಮೊನ್ನೆ ಒಬ್ರು ನಮ್ಮನೆಗೆ ಇನ್ವಿಟೇಷನ್ ಕೊಡು ಬಂದಿರೋ ಅವರು ಬತ್ತ ನನ್ನ ಮಗ ಸಿಕ್ಕಲ್ಲ 5 ವರ್ಷ ಆ ಗಡ್ಡೆಗೆ, ಅದೆಂಥದ್ದು ಎಂಥದ್ದು ಹಿಡ್ಕ ಆಡ್ತಾ ಇತ್ತು ಓಡ್ತಾ ಇತ್ತು. ವಾಯ್ ಹಂದಡಿರೆ ಮಗು ನಿಮ್ದು ಹಾಕೇನ್ರಿ ಎಂತ, ನಂಗೊಬ್ಬ ಮಗ ಇದ್ದಂದು ಹೇಳ್ರ ಮೇಲೂ ಮಗು ನಿಮ್ದಾಕೇನ್ರ ಮೇಲೂ ನಿಮ್ಮದೇನು ನೆಣ್ಣಿ ಹಾ ನಿಮ್ದೇನು ಗೇಲಿ ಮಗು ನಿಮ್ದಾಕೇನ್ರಿ ಹೌದಂದು ಅವ್ರು ಕಾಗದ ಕೊಟ್ಟು ಚಾ ಎಲ್ಲ ಕುಡ್ಕೊಂಡು ವಾಪಸ್ ಮೆಟ್ಟ ಹಾಕೊಂಡು ಹಾಪತ್ತಿನ ನಾಯಿ ಬಂತು. ಅದಕ್ಕೂ ಅದೇ ಪ್ರಶ್ನೆ ಹಂದಡಿಯರೆ ನಾಯಿ ನಿಮ್ದ ಅಂದೇಳಿ. ಈಗ ನಾನು ಯಾವುದು ನಮ್ದಂದೆ ಮಾಡ್ಕೊಂಡು ಯಾರದ್ದು ನಂಗೆ ಗೊತ್ತಿಲ್ಲ ನಮ್ಮನಿದಲ್ಲ ಅಂದೆ. ಮತ್ತು ಈ ಪ್ರಾಣಿಗಳಿಗೂ ಹಾಗೆ ನಮ್ಮಲ್ಲಿ ಗ್ರಾಂಥಿಕವೇ ಬೇಕು ಬಿಟ್ಟರೆ ನೀವು ಈಗ ನಂಬದಿಂಗೆಲ್ಲ ನಾಯಿನ ಕಾಣಿ ನಾಯಿಗೆಲ್ಲ ತಂದು ಹೆಸರು ಬೆಚ್ಚಿರೋ ಜಾಕಿ ಪಾಕಿ ಡಾಕಿ ಎಂತಲ್ಲ ಅದು ಅದಕ್ಕೆ ಬ್ಲ್ಯಾಕಿ ಸ್ಯಾಂಡಿ ಆಮೇಲೆ ಮತ್ತೊಂದು ಎಂತಂಬ್ರು ವೈಟಿ ಬ್ಲ್ಯಾಕಿ ಎಂತಲ್ಲ ಎಂತಲ್ಲ ಹೆಸರು ಇಡೋದು ಅದಕ್ಕೆ ಆ ಬಣ್ಣದ ಮೇಲೆ ರೆಡ್ ಇದ್ರೆ ಅದೊಂದು ಹೆಸರು ಎಲ್ಲ ಇದ್ರೆ ಎಲ್ಲಿ ಎಲ್ಲಿ ಅಂತೇಳಿ ಎಲ್ಲ ಕರೋದು ಬ್ಲೂ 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 ಬ್ಲೂಟಿ ಬ್ಲೂಟಿ ಅಂತೇಳಿ ಎಲ್ಲ ಕರೋದಿರೋದು. ಯಾ ಟಾಕಿ ಮಾಕಿ ನಾಕಿ ಏನಂದ್ರೂ ಬತ್ತಿಲ್ಲ, ಎಷ್ಟೇ ಹೆಸರು ಕರೆದ್ರೂ ಬತ್ತಿಲ್ಲ. ನಮ್ಮ ಕುಂದಾಪುರ ಬದಿಗೆ ನಾಯಿ ಕರೋದು ಚಂದ ದೋ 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 ಎಲ್ಲಿತ್ತದ ಹಪ್ಪು ನಾಯಿ ಅಂದ್ರೆ ಸರಿ ಸಮಾ ಬಂದು ನಾಲ್ಗೆ ಹರ್ಕಕ್ಕೆ ಇಷ್ಟ ಅನ್ನ ತಿನ್ಕೊ ಹೋಗ್ತಾ ಇರೋದು. ಅದಕ್ಕೆ ಅದಕ್ಕೆ ಏನು ಕೇಳ್ರೆ ಪ್ರಾಣಿಗಳಿಗೂ ನಮ್ಮಲ್ಲಿ ಏನು ಬೇಡ ಕೇಳ್ರೆ ಆ ಗ್ರಾಂಥಿಕ ಅನ್ನೋದು ಬೇಡ ಅಂತಿಲ್ಲ, ನಮ್ಮ ಒಳಗಿನ ಭಾಷೆ ಬೇಕಿರೋದು. ನಮ್ಮ ಯಾವ್ದು ಮಕ್ಕಳ ಹೇಸಿಕೆ ನಾಯಿಗೆ ಅನ್ನ ಹಾಕೋದು ಹೇಸಿಕೆಯಾ ಹಾ ಕಲಸಿ ಬೆಚ್ಚದ ನಾವು ತಿಂದ ಮತ್ತೆ ನಾಯಿ ಕಲಿಸೋದನ್ನ ಅದ್ಯಾರು ಮನೆ ಹೋದಲ್ಲಿ ಹೇಳಿರು ಎಡ್ಕಾಳು ಉಣಿ ಮಾಡ್ರೆ ನೀವು ತಿಂದಿರಿ ಮತ್ತು ನಾಯಿಗೆ ಹಾಕಂದಿರ ಹಾಗೆ ಅದು ಹೇಸಿಕೆ. ಇರಲಿ, ನಮ್ಮ ಈ ಭಾಷೆಗಳು ಆಮೇಲೆ ಮಾತಾಡುವ ರೀತಿ ಹೇಳುವ ರೀತಿ ಭಾರಿ ಚಂದ. ನಮ್ಮಲ್ಲಿ ಕೆಲವರೆಲ್ಲ ಮನೆ ಬಂದಾಗ ನಾವು ಹೇಳೋದಿರುತ್ತೆ ಒಂಚೂರು ಗ್ರಾಮೀಣ ಭಾಷೆ ಆಚೀಚಿ ಹಬ್ಬಗ ಹೊಯ್ ದಯವಿಟ್ಟು ನಾವು ಏನಾದ್ರು ಮಾಡಿಕೊಡತ್ತವ್ರಿ ಅವ್ರು ಬ್ಯಾಡಮ್ ನಾವು ಹೇಳಕ್ಕೆ ದಯವಿಟ್ಟು ಚಾ ಕುಡ್ದು ಹೋಗಿ ಮರ್ರೆ ಅಂತ ಅದು ಬಿಟ್ಕೊಂಡು ದಯವಿಟ್ಟು ಚಾ ಕುಡ್ದು ಹೋಗಿ ಅಂದಲ್ಲ ಚಾ ಕುಡ್ದು ಹೋಗಿ ಅಂದರೆ ಒಂದು ಸ್ವಲ್ಪ ಚಾ ಕುಡೀನಿ ಅಂತ ಹೇಳೋದು ಅದು ಉಪಚಾರ. ಅದು ಬಿಟ್ಟು ಚಾ ಕುಡ್ದು ದಯವಿಟ್ಟು ಹೋಗಿನಿ ಮರ್ರೆ ಅಂದಾಗ ಅದು ತಪ್ಪು, ನಾವು ಬಂದದೇ ತಪ್ಪಾಯ್ತಂದ್ರೆ. ಮತ್ತು ಕೆಲವರೆಲ್ಲ ಹೇಳೋದಿರುತ್ತೆ ಒಂದು ಒಂದೇ ಶಬ್ದಕ್ಕೆ ಆಚೀಚಿ ಎಷ್ಟು ಮರ್ಯಾದೆ ಇರುತ್ತೆ ಕಾಣಿ.
ಯಾರೊಂದು ಕಾರ್ಯಕ್ರಮ ನಾನೇ ಯಾರೇ ಒಂದು ಮದಿ ಬೈಕಿ ಮದಿ ಸಮಾನ ಊಟ ಏನು ಹೇಳಿದ್ರು ಅಲ್ಲಿ ಅಟೆಂಡ್ ಆಗ್ತಿದ್ದೆ ಹೋಗಿ ಬರ್ತಿದ್ದೆ ಹೋಗಿ ಬಂದಲ್ಲಿ ಕೆಲವ್ರು ಹೇಳೋದು ಹಂದಾಡಿಯರು ಎಂಥ ಒಳ್ಳೆ ಜನ ಮರ್ರೆ ಒಂದು ಕಾರ್ಯಕ್ರಮ ಬಿಡದೆ ಎಲ್ಲರಿಗೆ ಮುಖ ತೋರಿಸಿ ಬತ್ರಿ ಅಲ್ಲ ಅದು ಭಾರಿ ಖುಷಿ ಭಾರಿ ಸಂತೋಷ ಅಂಥ ಆತ್ಮೀಯತೆ ಇರ್ಕು ಸರ್ ನಾಳೆ ನಿಮ್ಮಲ್ಲಿ ಕಾರ್ಯಕ್ರಮ ಆದರೂ ನಾವು ಬತತ್ತು ನಿಮ್ಮನಿಗೆ ನಾಳೆ ಒಂದು ಒಳ್ಳೆದೈಲಿ ಕೆಟ್ಟದೈಲಿ ಹೆಚ್ಚಾಕಿ ನಾಳೆ ನೀವು ಸಾಯಲಿ ನಾವು ಬತತ್ತು ಇನ್ನೊರು ಮನೆ ಹೋಯ್ಕಾ ಇಷ್ಟಕ್ಕೇನು ಇಲ್ಲಲ್ಲ ನೀವು ಒಂದು ಕಾರ್ಯಕ್ರಮ ಬತ್ತಿರಲ್ಲ ಇದು ನಮಗೆ ಖುಷಿ ಇದು ಸಂತೋಷ ಅಂದಾಡ್ಯಾರ ಹೀಗೆ ಹೇಳಿಕೆ ಕೊಟ್ಟದಕ್ಕೆ ಮರ್ಯಾದೆ ಕೊಡ್ತು ಎಲ್ಲ ಕಾರ್ಯಕ್ರಮಗಳು ಅಟೆಂಡ್ ಆತರು ಅಂದರೆ ಇದು ಘನಸ್ತಿಗೆ ಇದು ಮರ್ಯಾದೆ ಹಂದಾಡಿಯರು ಒಂದು ಊಟ ಬಿಡುವುದಿಲ್ಲ ಮತ್ತು ಕೆಲವರು ಕುಳ್ಕಾಣಲ್ಲ ನಾನು ಒಂದೇ ಮಾತು ಆಚೀಚಿ ಯಾರ್ಕೊಳ್ಳ ಎಷ್ಟು ವ್ಯತ್ಯಾಸ ಆಗ್ತು ಗೊತ್ತದ ಒಂದು ಚೂರು ಆಚೀಚಿ ಯಾರ್ಕೊಳ್ಳ ಅದೇನೇ ಇರಲಿ ನಮ್ಮಲ್ಲಿ ನಮ್ಮ ಕುಂದಾಪುರ ಅಥವಾ ನಮ್ಮ ಈ ಭಾಗ ನಾವು ಈ ರೀತಿ ಕುಂದಾಪುರ ಕನ್ನಡ ಹಬ್ಬ ಭಾಷೆಗೊಂದು ಹಬ್ಬ ಮಾಡ್ತಾ ಇತ್ತಂದರೆ ಕೇವಲ ನಾವು ಯಾವುದೋ ಹಳೆ ಶಬ್ದವನ್ನು ಇನ್ನೂ ಮಾತಾಡ್ತಾ ಇತ್ತು ಇನ್ನೂ ಮಾತಾಡ್ತಾ ಇತ್ತು ಅನ್ನೋದ್ರ ಜೊತೆಗೆ ನಾವು ಇನ್ನೂ ಒಗ್ಗಟ್ಟಾಗಬೇಕು ಇನ್ನೂ ಒಂದಾಗಬೇಕು ಆ ಒಂದು ಮಾಡೋದು ಯಾವುದಕ್ಕೆಂದರೆ ನಮ್ಮ ಭಾಷೆ ಬಿಟ್ಟರೆ ನಮ್ಮ ಕಿಸೆಯಲ್ಲಿರುವ ದುಡ್ಡಲ್ಲ ಅದಕ್ಕಾಗಿ ನಾವು ಯಾವತ್ತೂ ಆ ಭಾಷೆಯನ್ನು ಗಟ್ಟಿಯಾಗಿ ಹಿಡ್ಕೊಂಡಿರ್ಬೇಕು ನಮ್ಮನ್ನು ಯಾರು ಗುರುತಿಸುತ್ತಿದ್ರ ಭಾಷೆಯಿಂದ ಅದಕ್ಕಾಗಿ ಈ ಒಂದು ಭಾಷೆ ಬೇರೆ ಊರಿಂದ ಅಥವಾ ಬೇರೆ ಗ್ರಾಮದಿಂದ ಬೇರೆ ಎಲ್ಲಿಂದೋ ಬಂದು ನಾವಿಲ್ಲಿ ಒಟ್ಟಾಗಿ ಈ ರೀತಿ ನಮ್ಮ ಭಾಷೆಯ ಒಂದು ಹಬ್ಬ ಮಾಡ್ತೇವಂತೇಳಿದರೆ ನಾವು ಎಲ್ರಿಗೂ ಶರಣು ಹೇಳೋದ್ರ ಜೊತೆ ಈ ಬೆಂಗಳೂರಿನ ಮಣ್ಣಿಗೂ ಒಂದು ಶರಣವನ್ನು ಹೇಳಬೇಕು ನಾವು ಈ ಬೆಂಗಳೂರಿನ ಮಣ್ಣಿಗೂ ಒಂದು ನಮಸ್ಕಾರ ಕೊಡಬೇಕು ಎಲ್ಲಿಂದೋ ಬಂದಂಥ ನಮ್ಮವರಿಗೆ ಆಶ್ರಯ ಕೊಟ್ಟದ್ದು ಉತ್ತರ ಕರ್ನಾಟಕದಲ್ಲೂ ಇವತ್ತು ಕುಂದಾಪುರ ಕನ್ನಡ ಹಬ್ಬವನ್ನು ಮಾಡ್ತಾಯಿದ್ರು ಉತ್ತರ ಕರ್ನಾಟಕದ ಮಣ್ಣಿಗೂ ನಾವು ಏನು ಮಾಡಬೇಕು ಹೇಳಿದರೆ ನಾವೊಂದು ನಮಸ್ಕಾರ ಶರಣು ಹೇಳಬೇಕು ಯಾಕಂದರೆ ಭಾಷೆ ಬೆಳೀಲಿಕ್ಕೆ ನಾವು ಮಾತ್ರ ಇದ್ದರೆ ಸಾಕಾಗೋದಿಲ್ಲ ನಮ್ಮ ಸುತ್ತಮುತ್ತ ಇರುವವರು ಎಲ್ರಿಗೂ ಕೂಡ ನಾವೊಂದು ಧನ್ಯವಾದವನ್ನು ತಿಳಿಸಬೇಕಾಗತ್ತೆ ಏನೇ ಇರಲಿ ಈ ಕುಂದಾಪುರ ಅಂದರೆ ಹೇಗೆ ಕುಂದಾಪುರ ಅಂದರೆ ಎಲ್ಲಿದೆ ಕುಂದಾಪುರ ಅಂದರೆ ಏನು ಅಂತ ಹೇಳಿದರೆ ಎಲ್ಲಿ ಭೂದೇವಿ ಕುಂದೇಶ್ವರನ ಸನ್ನಿಧಿಯ ದಿವ್ಯ ಸನ್ನಿಧಿಯ ಮೆಚ್ಚಿ ಬಯಸಿ ಬಂದಿ ಹೇಳೋ ಎಲ್ಲಿ ಆ ಸೀತಾ ನದಿ ಹೊಳೆ ಹೊಳೆವಳೋ ಎಲ್ಲಿ ಗನ್ಸಾಲಿ ಜೀರ್ಸಾಲಿ ರಾಮ್ಸಾಲಿ ಕಣ್ವ ಹಳ್ಗ ಬೆಳೆ ಬೆಳೆವರೋ ಎಲ್ಲಿ ಗಂಡುಡುಗೆ ಗಂಡುಗಾಯನ ಗಂಡುದಿಗಿನ ಗಂಡುಗುಣಿತ ಗಂಡುಗೇಕೆ ಗಂಡು ಹಾರಿಕೆ ಗಂಡು ಜಾಗಟೆ ಪುಂಡಿಕಟ್ಟಿಗೆಗಳು ಪೆಂಡೆಗಳ ಬೊಂಬಾಳ ಪಂಜುಗಳೊಡನೆ ಬುರಾಣ ಕಥೆಯ ಆಟನಾಡಿ ಬುಧ ಮಂಡಳಿಯ ಮೆಚ್ಚಿಸಿದ ಘಟ್ಟದ ಬುಡದ ಭಾಗವತರ ಆರಾಧ್ಯ ಕಲೆ ಯಕ್ಷಗಾನದ ಚಂಡೆ ಹಗಲಿರುಳು ಮಾರ್ದನಿಸುವುದು ಎಲ್ಲಿ ಸೋಣೆ ತಿಂಗಳಿಗೆ ಸೋಣೆಯಾರ್ತಿ ಮಾಡಿ ಹೊಸ್ಲಜ್ಜಿ ಮಾಡಿ ದೋಸೆ ಉಂಡಳಕ ತಿಂಬರು ಎಲ್ಲಿ ಕನ್ನಿ ತಿಂಗಳಿಗೆ ಹೊಸ್ತು ಮಾಡಿ ನವರಾತ್ರಿ ಮಾಡಿ ಉಂಬರು ಕಾವೇರಿಡುವ ಸಂಕ್ರಾಂತಿಗೆ ಹೊಸಕ್ಕಿ ಬಾಗಿ ಮಣ್ಣಿ ತಿಂಬರು ಎಲ್ಲಿ ಕೊಡಿ ತಿಂಗಳಿಗೆ ಮತ್ತೆ ಕಂಬಳ ಮಾಡಿ ಅಲ್ಲಿ ಆ ಕೆಸರುಡಿ ಕಂಬಳದಲ್ಲಿ ಆಟ ಆಡುವರು ಕೊಡಿ ಹಬ್ಬದ ತೇರನ್ನು ಎಳೆಯುವರು ಎಲ್ಲಿ ಮತ್ತೆ ದಿವಾಳಿ ತಿಂಗಳಿಗೆ ಗದ್ದೆ ದೀಪ ಇಟ್ಟು ಹೊಲಿಯೇವಾ ಎಂದು ಕೂಗುವರು ಎಲ್ಲಿ ಹಂಚೇಸಿ ತಿಂಗಳಿಗೆ ಮತ್ತೆ ಮೈಮರೆತ ಕೃತ ಮಾಡುವರು ಎಲ್ಲಿ ಭಾರತ್ ತಿಂಗಳಿಗೆ ಬ್ರಹ್ಮಲಿಂಗನ ಗೆಂಡ ತುಳಿಯುವರು ಎಲ್ಲೇ ಶಿವರಾತ್ರಿಗೆ ಮಂದರ್ತಿ ಅಮ್ಮನ ಗೆಂಡ ತುಳಿದು ತೇರೆಳಿದು ಆ ದೀಪವನ್ನು ಹಚ್ಚುವರು ಎಲ್ಲೋ ಸುಗ್ಗಿ ತಿಂಗಳಿಗೆ ಊರೆಲ್ಲ ಜಾತ್ರೆ ಮಾಡಿ ಹಪ್ಪಳ ಸಂಡಿಗೆಗೆ ತಯಾರು ಮಾಡುವರು ಎಲ್ಲಿ ಹಗ್ಗಿನ ತಿಂಗಳಿಗೆ ಮತ್ತೆ ಬರುವ ಬ್ಯಾಸಾಯಕ್ಕಾಗಿ ಕಾಯುವರು ಅಥವಾ ಆರೂಢ ಹಬ್ಬವನ್ನು ಮಾಡಿ ಹತ್ರವಧಿಗೆ ಬೀಜವನ್ನು ಬಿಕ್ಕುವರು ಎಲ್ಲಿ ಬ್ಯಾಸಿ ತಿಂಗಳಿಗೆ ಮತ್ತೆ ಬರುವ ಮಳೆಗಾಗಿ ಕಾಯುವರು ಪಾದಿಮಠದ ಗೆಂಡವನ್ನು ತುಳಿಯುವರು ಎಲ್ಲಿ ಕಾರ್ ತಿಂಗಳಿಗೆ ಸುರಿಯುವ ಮಳೆಗೆ ಬರುವ ಆದ್ರಿ ಮಳೆಗೆ ಆದಷ್ಟು ನಟ್ಟು ನಲಿಯುವರು ಎಲ್ಲಿ ಆಷಾಢಿ ತಿಂಗಳಿಗೆ ಕೈ ಕುಡಿದು ಕರ್ಕಟ ಅಮಾಸಿ ದಿವಸ ಭಾಷೆಯನ್ನು ಅಬ್ಬಿಯಂತೆ ಕಂಡು ಹಬ್ಬ ಮಾಡುವರೋ ಅಲ್ಲಿದೆ ನೋಡಲ ಅದು ಕುಂದಾಪುರ ಅದು ಕುಂದಾಪುರ ಬೀಡಲ ಅದು ಕುಂದವರ್ಮನ ನಾಡಲ ಅದು ನಮ್ಮ ನಿಮ್ಮ ಪ್ರೀತಿಯ ಸಂಸ್ಕೃತಿಯ ಬೀಡಲ ಕುಂದಾಪುರ ಭಾಷೆಯ ಸಂಸ್ಕೃತಿಯ ಗೂಡಲ ಅಲ್ಲಿದೆ ಕುಂದಾಪುರ ಯಾಕಂದರೆ ನಾ ಈ ದುಡ್ಡಿನ ವಿಚಾರವೂ ಹೇಳೋದು ಯಾಕಂದರೆ ನಿನ್ನೆ ಒಂದು ಪ್ರೋಗ್ರಾಮ್ ಮುಗಿಸಿ ನಾವು ಹೋಟ್ಲು ತಿಂಡಿ ತಿನ್ಕೊಂಡೆಲ್ಲ ಬಪ್ಪತ್ತಿನ ನಾವು ಮಳೆಯಂಗೆಲ್ಲ ನಮ್ಮ ಅಂಗಿ ಮೈ ಮಂಡಿ ಕಾಮ್ ಕೆಡಿಯ ಗೋಂಸ್ ರೂಢಿ ಒಂಥರ ವಗಿ ಕೆಪ್ಪಿ ಕಾಣಂಗೆ ಆಯ್ತು ನಾವು ನಾಲ್ಕೈದು ಜನ ಮಂಡಿ ಕುದುರೆಲ್ಲ ಬಿಕ್ರ ಬಿಕ್ರ ಹಾಕ್ಕೊಂಡು ಈ ತೋಪ ಬೇಡ್ತಾನೆ ಬಂದು ವಾಯ್ 1 ರೂಪಾಯಿ ಕೊಡಿ ಅಂಥವ್ರು ತಿಂತಿ ಚಾ ತಿಂಡಿ ಆಗಿಲ್ಲ ತಿಂಡಿ ತಿಂತಿ ಅಂದ 1 ರೂಪಾಯಿಗೆ ಎಂತ ತಿಂಡಿ ಬತ್ತ ತಗೊಂಡು ನಾನು ಜನರ ಯೋಗ್ಯತೆ ಕಂಡು ಬೇಡ್ತಿ ಸರ್ ಅಂದವ ಅವನು ನನ್ನನ್ನು ಬೇಡ್ತಾನೆ ಅಂದು ಮಾಡಿನೋ ಎಂಥದೋ ಅದು ಯಾರು ಮಕ್ಕಳ ವಿಸಿಲ್ ಹಾಕದ್ ನಾ ಬೇಡ್ತಾನೆ ಅಂದೇಳ್ಯಾ ಹಾ